ಹಲೋ, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನೆಲ್. ನಾನಿವತ್ತು ನಿಮಗೆ ಗ್ರೀಸಲ್ಲಿರುವಂಥ ಒಂದು ಹಣ್ಣಿನನ್ನು ತೋರಿಸ್ತಾ ಇದ್ದೀನಿ. ಒಂದು ಹಣ್ಣು. ಈ ಹಣ್ಣು ಬೇಸಿಗೆಯಲ್ಲಿ ಮಾತ್ರ ಸಿಗುತ್ತೆ, ಮಳೆಗಾಲದಲ್ಲಿ ಯಾವಾಗೂ ಸಿಗೋದಿಲ್ಲ. ಇವಾಗ ಇದರ ಸೀಸನ್, ಇವಾಗ ಆಗಸ್ಟ್ ಅಲ್ವಾ, ಇದಕ್ಕೆ ನಮ್ಮ ಈ ಭಾರತದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಇದಕ್ಕೆ ಹತ್ತಿ ಹಣ್ಣು ಅಂತ ಹೇಳ್ಬೋದು ಅಂತ ನನಗನ್ಸುತ್ತೆ. ನಾನು ಖಂಡಿತವಾಗೂ ಹೇಳ್ತಾ ಇದ್ದ ಹತ್ತಿ ಹಣ್ಣಿನ ಥರನೇ ಇರ್ತದೆ. ನೋಡಬೇಕಾದ್ರೆ ನೀವು ಈ ಥರ ಓಪನ್ ಮಾಡಿದರೆ ಈ ಥರ ಬರುತ್ತೆ. ಈ ಥರ ತುಂಬ ಚೆನ್ನಾಗಿರುತ್ತೆ ಈ ಹಣ್ಣು. ಈ ಥರ ಇದರಲ್ಲಿ 2 ಕಲರ್ ಇದೆ, ಒಂದು ಹಸಿರು ಕಲರು, ಒಂದು ಈ ಥರ ಜಾಂಬಳೆ ಕಲರ್. ಇದರ ಒಳಗಡೆ ಈ ಥರ ಇರುತ್ತೆ. ಈ ಥರ ಇದು ಸೇಮ್ ನೋಡಿದರೆ ನಮ್ಮ ಹತ್ತಿ ಹಣ್ಣಿನ ಥರನೇ ಇರ್ತದೆ. ಇದ್ರ ಮರ ಹತ್ತಿ ಮರನ ಥರನೇ ಇದೆ, ಆದರೆ ಸ್ವಲ್ಪ ಡಿಫ್ರೆಂಟು. ಇದನ್ನು ಈ ಕಡೆ ಜನ ಏನು ಮಾಡ್ತಾರೆ ಅಂತ ಹೇಳಿದರೆ, ಇದು ಈ ಸೀಸನ್ದಲ್ಲಿ ತಿಂದರೆ ತುಂಬ ಒಳ್ಳೆಯದು. ಮಕ್ಕಳು, ದೊಡ್ಡವರು ಎಲ್ಲರೂ ಜೀವದಲ್ಲಿ ಯಾವ ಥರ ಒಂದು ದೇಹದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ, ಅಥವಾ ಏನಾದರೂ ಒಂದು ಥಂಡಿ, ನೆಗಡು, ಕೆಮ್ಮು ಆ ಥರ ಇಲ್ಲ, ಬೇರೆ ಏನಾದರೂ ಸಮಸ್ಯೆ ಇದ್ದರೆ, ಬ್ಲಡ್ಡು ಅಥವಾ ಯಾವ ಥರ ಸಮಸ್ಯೆ ಇದ್ದರೆ ಈ ಹಣ್ಣನ್ನು ತಿಂದಿದ್ರೆ ಅದರಿಂದ ಒಳ್ಳೆ ಪರಿಹಾರ ಸಿಗ್ತದಂತೆ ಹೇಳ್ತಾರೆ. ಇನ್ನೊಂದು ಅಂತ ಹೇಳಿದರೆ, ಇದು ಈ ಕಡೆ ಜನರು ಇದು ಮೀನು ಫ್ರೈಯು, ಮೀನು ಸಾರು, ಮತ್ತು ಇದು ಬೇಯಿಸಿದ ಮೀನೆಲ್ಲ ತಿಂತಾರಲ್ಲ ಇವರು. ಆ ಮೀನು ತಿಂದಾಗ ಅದು ತಿಂದು ಮುಗಿದ ಮೇಲೆ ಈ ಹಣ್ಣನ್ನು ತಿಂತಾರೆ. ಈ ಹಣ್ಣು ತಿಂದಿದ್ರೆ ಆಮೇಲೆ ಬಾಯಿ ವಾಸನೆ ಬರಲ್ಲ ಅಂತೆ, ಸ್ಮೆಲ್ ಬರೋದಿಲ್ಲ ಅಂತ ಈ ಹಣ್ಣನ್ನು ತಿಂತಾರೆ. ಈ ಹಣ್ಣು ನಮಗೆ ಪಕ್ಕದ ಮನೆಯಿಂದ ಫ್ರೀಯಾಗಿ ಸಿಕ್ಕಿದ್ದು. ಇಲ್ಲಿ ನಾವಿರೋ ಕಡೆ ಎಲ್ಲ ತೋಟ ಮರ ಎಲ್ಲ ಇದೆಯಲ್ಲ, ಅಲ್ಲಿಂದ ಹತ್ತಿ ಹಣ್ಣಿನ ಥರನೇ ಇದೆ. ಅದಕ್ಕೆ ನಾನು ಒಂದು ವಿಡಿಯೋ ಮಾಡಿದ್ದು. ಈ ಥರ ಕಾಣುತ್ತೆ ಇದು ಕರೆಕ್ಟಾಗಿ ಹಣ್ಣಾಗಿದೆ. ಇವಾಗ ಜಾಸ್ತಿ ಹಣ್ಣು ಆಗಲಿಲ್ಲ, ಜಾಸ್ತಿ ಕಾಯೂ ಇಲ್ಲ. ಇದು ಸಣ್ಣ ಸೈಜು, ದೊಡ್ಡ ಸೈಜು ಎಲ್ಲ ಥರ ಇರುತ್ತೆ. ಆದರೆ ಇದು ತಿನ್ನಲಿಕ್ಕೆ ಮಾತ್ರ ಅಲ್ಲ, ತುಂಬ ಸಿಹಿಯಾಗಿದೆ, ತುಂಬ ಅಂದರೆ ತುಂಬ ಸಿಹಿಯಾಗಿದೆ ಮತ್ತು ಚೆನ್ನಾಗಿದೆ. ಇದನ್ನು ನಾವು ಈ ಥರ ತಿನ್ಬೋದು, ತುಂಬ ಅದ್ಭುತವಾಗಿದೆ. ಅದ್ರಗೋಸ್ಕರ ನಾನು ಈ ವಿಡಿಯೋವನ್ನು ಮಾಡಿದೆ. ನಿಮಗೆ ಈ ವಿಡಿಯೋ ಲೈಕ್ ಆದರೆ, ಈ ಹಣ್ಣು ನಾನು ಹತ್ತಿ ಹಣ್ಣು ಅಂತ ತಿಳ್ಕೊಂಡಿದ್ದೀನಿ. ನಿಮಗೆ ಬೇರೆ ಹಣ್ಣಿನ ನೆನಪಾದರೆ ನೀವು ಕಮೆಂಟ್ ಮಾಡ್ಬೋದು ನನಗೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ಹಣ್ಣಿನ ಹೆಸರನ್ನು ಬರೀರಿ. ಅದೇ ಥರ ಈ ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ಥರ ನೀವು ಹೊಸದಾಗಿ ನನ್ನ ಚಾನೆಲ್ ನೋಡ್ತಿದ್ರೆ ನನ್ನ ಚಾನೆಲ್ನನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಸೋ ಮಚ್. ಧನ್ಯವಾದಗಳು. ಇನ್ನೊಂದು ವಿಡಿಯೋದಲ್ಲೇ ಸಿಗುವ. ಬಾಯ್.